ವೀಲ್ ಚೇರ್ನಲ್ಲಿ ಬಂದು ವೃದ್ಧನಿಂದ ವೋಟಿಂಗ್ ಆಯಿತು. ಎಲ್ಲರೂ ಬಂದು ಮತ ಹಾಕಿ ಎಂದ ಹಿರಿಯ ಜೀವ. ಬೆನಕಟ್ಟಿ ಗ್ರಾಮದ ಹಿರಿಯ ಜೀವ ಎಲ್ರಿಗೂ ಸಹಿತ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ವೀಲ್ ಚೇರ್ನಲ್ಲಿ ಬಂದು ವೃದ್ಧನಿಂದ ವೋಟಿಂಗ್, ಎಲ್ಲರೂ ಬಂದು ಮತ ಹಾಕಿ ಎಂದ ಹಿರಿಯ ಜೀವ. ಬೆನಕಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ವೋಟಿಂಗ್. ಬಾಗಲಕೋಟೆ ಜಿಲ್ಲೆಯ ಬೆನಕಟ್ಟಿ ಗ್ರಾಮದ ಮತಗಟ್ಟೆ. ದಾವಣಗೆರೆಯಲ್ಲೂ ವೀಲ್ ಚೇರ್ನಲ್ಲಿ ಬಂದ ವೃದ್ಧೆ. ಪಾತಾಳೇಶ್ವರ ದೇವಸ್ಥಾನದ ಬಳಿ ಇರುವಂತಹ ಮತಗಟ್ಟೆ. ವೀಲ್ ಚೇರ್ನಲ್ಲಿ ಬಂದು ವೃದ್ಧೆ ಹಕ್ಕು ಚಲಾವಣೆ ಮಾಡಿದ್ರು. ಮತ ಮಹಾಯುದ್ಧದಲ್ಲಿ ಗಮನ ಸೆಳೆದ ಪಿಂಕ್ ಬೂತ್. ಹಕ್ಕು ಚಲಾವಣೆಗೆ ಆಗಮಿಸಿರುವ ಯುವತಿಯರು. ಓವರ್ ಆಲ್ ಆಯಾ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂತಹ ಮತದಾನ ನಡೀತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಹೋದ್ರೆ, ಹಿರಿಯರು ಬರ್ತಾ ಇದ್ದಾರೆ, ವೀಲ್ ಚೇರ್ನಲ್ಲಿ ಬಂದು ಅಲ್ಲಿ ಮತವನ್ನ ಚಲಾವಣೆ ಮಾಡ್ತಾ ಇದ್ದಾರೆ ಎಲ್ಲರೂ ಸಹಿತ. ಇನ್ನು ಅದೇ ರೀತಿಯಾಗಿ ಯುವತಿಯರಿಗೋಸ್ಕರ ಅಂತ, ಮಹಿಳೆಯರಿಗೋಸ್ಕರ ಅಂತ ಪಿಂಕ್ ಬೂತ್ಗಳ ನಿರ್ಮಾಣವನ್ನ ಮಾಡಿದ್ದಾರೆ. ಹಿರಿಯರು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಎಲ್ಲ ಯುವಕರಿಗೂ, ಎಲ್ಲರೂ ಮತ ಚಲಾವಣೆ ಮಾಡಿ, ಯಾರು ಸಹಿತ ಮತವನ್ನ ಬಿಟ್ಟುಕೊಡ್ಬೇಡಿ, ಎಲ್ಲರೂ ಕೂಡ ಚಲಾವಣೆ ಮಾಡಿ ಅಂತ ಮೆಸೇಜ್ ಕೊಡ್ತಾ ಇದ್ದಾರೆ. ಕೋಟೆಯಲ್ಲಿ ಇಂದು ಉಪಚುನಾವಣೆ ನಡೀತಿದೆ. ಉಪಚುನಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಮತದಾರರು ಮತ ಚಲಾಯಿಸೋದಕ್ಕೆ, ಅವರ ಹಕ್ಕನ್ನು ಚಲಾಯಿಸೋದಕ್ಕೆ ಮತಪೇಟೆಗಳಿಗೆ ಈಗಾಗಲೇ ಆಗಮಿಸಿದ್ದಾರೆ. ನಾನು ಇವತ್ತು ಬಾಗಲಕೋಟೆಯ ಬೆನಕಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿದ್ದೇನೆ. ಇಲ್ಲೇ ಇದ್ದಂಥವರು ಇಳಿ ವಯಸ್ಸಿನಲ್ಲಿ ಇದ್ರೂ ಕೂಡ ಮತ ಚಲಾಯಿಸೋದಕ್ಕೆ ಇವತ್ತು ಬಂದಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅಣ್ಣ, ಯಾವ ರೀತಿಯಾಗಿ ಅನ್ನಿಸ್ತಿದೆ ಇವತ್ತು? ಇಷ್ಟು ವಯಸ್ಸಾದ್ರೂ ಕೂಡ ನೀವು ವೀಲ್ ಚೇರ್ನಲ್ಲಿ ಬಂದು ವೋಟ್ ಹಾಕ್ತಾ ಇದ್ದೀರಾ, ಹೆಂಗ ಅನ್ನಿಸ್ತಿದೆ? ಖುಷಿ ಆಗ್ತಾ ಇದೆಯಾ ವೋಟ್ ಹಾಕಿ? ಕಳೆದ ಬಾರಿ ವೋಟ್ ಹಾಕಿದ್ರಾ? ಎಷ್ಟೀಗ ನಿಮಗೆ ವಯಸ್ಸು? 70. ನಡೆಯಕ್ಕಾಗಲ್ವಾ? ಪಾರ್ಟಿ ಹೊಡೆದ್ರಿ. ವೋಟ್ ಹಾಕಾಯ್ತೀಗ? ಹೆಂಗ ಅನಿಸ್ತಿದೆ? ಮನೇಲಿ ಇರ್ತಾರಲ್ಲ ವೋಟ್ ಹಾಕ್ದೆ, ಅವರಿಗೆಲ್ಲ ಏನು ಹೇಳ್ತೀರಾ? ಹಾಕಿ ಬಂದೆ ಅಂತ ಹೇಳ್ತೀರಿ. ಬಂದು ವೋಟ್ ಹಾಕಿ ಅಂತೀರಾ? ಸರಿ, ಓಕೆ, ಆಯ್ತು. ಇಳಿ ವಯಸ್ಸಿನಲ್ಲಿ ಇದ್ರೂ ಕೂಡ ಬಂದು ಇಲ್ಲಿ ಮತದಾನ ಚಲಾಯಿಸೋದಕ್ಕೆ ಬರ್ತಾ ಇದ್ದಾರೆ, ಅವರ ಹಕ್ಕನ್ನ ಚಲಾಯಿಸ್ತಿದ್ದಾರೆ. ಇನ್ನು ಸಾಕಷ್ಟು ಜನ ಯುವಕರು ಕೂಡ ಅಷ್ಟೇ, ಯುವತಿಯರಾಗಿರ್ಬೋದು, ಮೊದಲನೇ ಬಾರಿ ವೋಟ್ ಹಕ್ಕನ್ನು ಹಾಕುವಂತ, ಅವ್ರಿಗೆ ವೋಟರ್ ID ಕಾರ್ಡ್ ಬಂದಿದ್ರು ಕೂಡ ಯಾಕೆ ನಾವು ಹೋಗಿ ಮತ ಚಲಾಯಿಸಬೇಕು ಅಂತ ಮನೇಲಿ ಕೊಡ್ತಾರೆ. ಅಂಥವ್ರಿಗೆಲ್ಲ ಒಂದು ರೀತಿಯಾಗಿ ಇವರೆಲ್ಲ ಮಾದರಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಕುಲಕರ್ಣಿ ಜೊತೆ ಓಂ ವಿವೇಕ್, ಆದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬಾಗಲಕೋಟೆ.